ವೆಲ್ಕಮ್ ಟು ಫಾರೆಸ್ಟ್ ಅಂಡ್ ನೇಚರ್ ಟಿವಿ. ನಾನು ನಿಮ್ಮ ನವೀನ್ ಮರಳವಾಡಿ. ಭಾರತದ ನೆಲದಿಂದ ಕಣ್ಮರೆಯಾಗಿದ್ದ ಚೀತಾಗಳು ಮತ್ತೆ ಬಂದಿವೆ. ಸುಮಾರು 70 ವರ್ಷಗಳ ಬಳಿಕ ಭಾರತದಲ್ಲಿ ಚೀತಾಗಳು ಹೆಜ್ಜೆ ಇಟ್ಟಿವೆ. ಮಧ್ಯಪ್ರದೇಶದ ಕೂನೋ ಅರಣ್ಯ ಪ್ರದೇಶದಲ್ಲಿ ಈ ದೊಡ್ಡ ಬೆಕ್ಕುಗಳ ಸಾಮ್ರಾಜ್ಯ ಆರಂಭವಾಗಿದೆ. ಇಂದು ನೈಜೀರಿಯಾದಿಂದ 8 ಚೀತಾಗಳು ವಿಶೇಷ ವಿಮಾನ ಮೂಲಕ ತಂದು ಕೂನೋ ಅರಣ್ಯದಲ್ಲಿ ಬಿಡಲಾಗಿದೆ. ಸಾಮಾನ್ಯವಾಗಿ ಬಹುತೇಕರು ಚಿರತೆ ಮತ್ತು ಚೀತಾಗಳ ನಡುವಿನ ವ್ಯತ್ಯಾಸವನ್ನು ಗುರುತಿಸುವಲ್ಲಿ ವಿಫಲರಾಗುತ್ತಾರೆ. ಇನ್ನು ಹಲವರಂತೂ ಚಿರತೆ ಮತ್ತು ಚೀತಾಗಳು ಒಂದೇ ಪ್ರಾಣಿ ಎಂದು ತಿಳಿದವರಿದ್ದಾರೆ. ಆದರೆ ಈ ಎರಡು ದೊಡ್ಡ ಬೆಕ್ಕುಗಳ ನಡುವೆ ಕೆಲವು ವ್ಯತ್ಯಾಸಗಳಿವೆ. ಚೀತಾಗಳು ಚಿರತೆಗಳಿಗಿಂತ ಎತ್ತರವಾಗಿರುತ್ತವೆ, ಆದರೆ ಚೀತಾಗಳು ಹೆಚ್ಚು ತೆಳ್ಳಗಿನ ಪ್ರಾಣಿಗಳಾಗಿವೆ. 72 kgಯಷ್ಟು ತೂಕವಿರುವ ಚೀತಾಗಳ ದೇಹದ ಆಕಾರವನ್ನು ವೇಗದ ಅನುಕೂಲಕ್ಕಾಗಿ ನಿರ್ಮಿಸಲಾಗಿದೆ. ಭೂಮಿಯ ಮೇಲಿನ ಅತ್ಯಂತ ವೇಗದ ಪ್ರಾಣಿಯಾಗಿರುವ ಚೀತಾಗಳು ಗಂಟೆಗೆ 120 ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲವು. ದೊಡ್ಡ ಬೆಕ್ಕುಗಳಲ್ಲಿ ಸಣ್ಣ ಪ್ರಾಣಿಗಳಾಗಿರುವ ಚಿರತೆಗಳು ಸರಿಸುಮಾರು 100 kgವರೆಗೂ ತೂಗುತ್ತವೆ. ಚಿರತೆಗಳು ಚೀತಾಗಳಿಗಿಂತ ಹೆಚ್ಚು ಶಕ್ತಿಯುತವಾಗಿದ್ದು ಬೇಟೆಯಾಡಲು ಮತ್ತು ದಾಳಿ ಮಾಡಲು ತಮ್ಮ ಶಕ್ತಿಯನ್ನು ಬಲವಾಗಿ ಬೆಳೆಸುತ್ತೆ. ನಂತರ ತಮ್ಮ ಊಟವನ್ನು ರಕ್ಷಿಸಲು ಮರವನ್ನು ಹತ್ತುತ್ತವೆ. ಇವುಗಳ ನಡುವೆ ಶಕ್ತಿ ಸಾಮರ್ಥ್ಯದ ಕುರಿತಾದ ಮತ್ತೊಂದು ವ್ಯತ್ಯಾಸವೆಂದರೆ ಚಿರತೆಗಳು ತನ್ನ ವ್ಯಾಪ್ತಿ ಪ್ರದೇಶಕ್ಕೆ ಯಾವುದೇ ಚೀತಾ ಬಂದರೆ ಅವುಗಳನ್ನು ಓಡಿಸುತ್ತವೆ. ಚಿರತೆ ಮತ್ತು ಚೀತಾಗಳ ಚರ್ಮವು ದೂರದಿಂದ ಒಂದೇ ರೀತಿ ಕಂಡರೂ ಹಲವು ಭಿನ್ನತೆ ಇದೆ. ಆದರೆ ಚಿರತೆ ಗುಲಾಬಿ ದಳದಂತಹ ಗುರುತುಗಳನ್ನು ಚರ್ಮದಲ್ಲಿ ಹೊಂದಿದೆ. ಚೀತಾಗಳು ವೃತ್ತಾಕಾರದ ಅಥವಾ ಅಂಡಾಕಾರದ ಚುಕ್ಕೆಯನ್ನು ಚರ್ಮದಲ್ಲಿ ಹೊಂದಿರುತ್ತವೆ. ಚೀತಾ ಮತ್ತು ಚಿರತೆಗಳನ್ನು ಅವುಗಳ ಮುಖದ ಗುರುತುಗಳನ್ನು ಭಿನ್ನತೆಯಿಂದಲೇ ಪತ್ತೆ ಮಾಡಬಹುದು. ಚೀತಾಗಳ ಮುಖದಲ್ಲಿ ಕಣ್ಣಿನಿಂದ ಬಾಯಿಯವರೆಗೆ ಇಳಿದ ಕಪ್ಪು ಪಟ್ಟಿಯನ್ನು ಕಾಣಬಹುದು. ಇದು ಚಿರತೆಗಳ ಮುಖದಲ್ಲಿ ಇರುವುದಿಲ್ಲ. ಚಿರತೆಗಳ ಮುಖವು ಅವುಗಳ ಉಳಿದ ದೇಹದ ಚರ್ಮದಂತೆ ಪಟ್ಟೆಗಳನ್ನು ಹೊಂದಿರುತ್ತದೆ. ಚೀತಾಗಳು ಅಂಬರ್ ಕಣ್ಣುಗಳನ್ನು ಹೊಂದಿದ್ದರೆ ಚಿರತೆಗಳು ನೀಲಿ ಅಥವಾ ಹಸಿರು ಬಣ್ಣದ ಕಣ್ಣುಗಳನ್ನು ಹೊಂದಿರುತ್ತವೆ. ಚೀತಾ ಮತ್ತು ಚಿರತೆಗಳ ಬಾಲದ ಆಕಾರದಲ್ಲೂ ವ್ಯತ್ಯಾಸವಿದೆ. ತಮ್ಮ ಗುರಿಯನ್ನು ಬೆನ್ನತ್ತುವಾಗ ಚೀತಾಗಳು ತಮ್ಮ ಬಾಲವನ್ನು ಕೌಂಟರ್ ಬ್ಯಾಲೆನ್ಸ್ ಆಗಿ ಬಳಸುತ್ತವೆ. ಚಿರತೆಗಳು ಕೊಳವೆಯ ಆಕಾರದ ಬಾಲವನ್ನು ಹೊಂದಿದೆ. ಇವುಗಳು ಮರಗಳಲ್ಲಿ ನಡೆಯುವಾಗ ಸಾಧಾರಣವಾಗಿ ಬಾಲವನ್ನು ಸಮತೋಲನ ಮಾಡಿಕೊಳ್ಳಲು ಬಳಸುತ್ತದೆ. ಚಿರತೆಗಳ ಮುಂಗಾಲುಗಳು ಹಿಂದಿನ ಕಾಲುಗಳಿಗಿಂತ ದೊಡ್ಡದಾಗಿರುತ್ತದೆ. ಬೆಕ್ಕುಗಳಂತೆ ಒಳಗೆ ಬಾಗಿದ ಉಗುರುಗಳನ್ನು ಇವು ಹೊಂದಿದ್ದು ಮರಗಳನ್ನು ಹತ್ತುವಾಗ, ಹೊಡೆದಾಟದ ಸಮಯದಲ್ಲಿ ಅಥವಾ ಬೇಟೆಯ ಮೇಲೆ ಆಕ್ರಮಣ ಮಾಡುವಾಗ ಇವುಗಳು ಬಳಸುತ್ತವೆ. ಚೀತಾಗಳು ವೇಗವಾಗಿ ಓಡಲು ಅನುಕೂಲವಾಗಲೆಂದು ಹಿಂದಿನ ಕಾಲುಗಳು ದೊಡ್ಡದಾಗಿರುತ್ತದೆ. ಚೀತಾಗಳ ಉಗುರುಗಳು ಚಿರತೆಯಷ್ಟು ಒಳಗೆ ಬಾಗಿರುವುದಿಲ್ಲ. ಮಣ್ಣಿನಲ್ಲಿ ಹೆಜ್ಜೆ ಗುರುತು ಬಿದ್ದರೆ ಚೀತಾಗಳ ಉಗುರುಗಳ ಗುರುತನ್ನು ನಾವು ಕಾಣಬಹುದು. ಸಾಧಾರಣವಾಗಿ ಬೇಟೆಯಾಡಲು ಚೀತಾಗಳಿಗೆ ದೊಡ್ಡ ಜಾಗದ ಅಗತ್ಯವಿರುತ್ತದೆ. ಹುಲ್ಲುಗಾವಲಿನಲ್ಲಿ ಇಂಥ ಪ್ರದೇಶದಲ್ಲಿ ಚೀತಾ ಬೇಟೆಯನ್ನು ಬೆನ್ನತ್ತಿ ಹಿಡಿಯುತ್ತದೆ. ಆದರೆ ಚಿರತೆಗಳಿಗೆ ದೊಡ್ಡ ಜಾಗದ ಅವಶ್ಯಕತೆ ಇಲ್ಲ. ಅವು ಹೊಂಚು ಹಾಕಿ ಬೇಟೆಯಾಡುತ್ತವೆ.